ಹಾಯ್ ಹಲೋ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಆದ್ಯ ಬ್ಯೂಟಿ ಟಿಪ್ಸ್ ಇನ್ ಕನ್ನಡ. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಹೋಮ್ ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತ ಈ ಒಂದು ರೆಮಿಡಿಯಿಂದ ನಿಮ್ಮ ಸ್ಕಿನ್ನಲ್ಲಾಗಿರುವಂತಹ ಒಂದು ಟ್ಯಾನನ್ನು ರಿಮೂವ್ ಮಾಡ್ಕೊಳ್ಬೋದು. ಬಿಸಿಲಿಗೆ ನಿಮ್ಮ ಮುಖ ಕಪ್ಪಾಗಿದ್ದರೆ ಖಂಡಿತ ಈ ಒಂದು ಫೇಸ್ ಪ್ಯಾಕನ್ನು ನಿಮ್ಮ ಫೇಸಿಗೆ ಅಪ್ಲೈ ಮಾಡಿ ನೋಡಿ, ತಕ್ಷಣಕ್ಕೆ ನಿಮಗೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ಸ್ಕಿನ್ನಲ್ಲಿರುವಂತಹ ಒಂದು ಟ್ಯಾನನ್ನು ತಕ್ಷಣಕ್ಕೆ ರಿಮೂವ್ ಮಾಡುವಂತಹ ಒಂದು ಹೋಮ್ ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೀವ್ಯಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ಓಕೆ, ಸೊ ಇವತ್ತಿನ ಒಂದು ಹೋಮ್ ರೆಮಿಡಿ ತುಂಬಾ ಒಂದು ಒಳ್ಳೆಯ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಸೊ ಈ ಒಂದು ರೆಮಿಡಿಯನ್ನು ನಾನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ತಿಲ್ಲ, ತುಂಬಾ ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ, ಅದು ಮನೆಯಲ್ಲಿರುವಂತಹ ಒಂದು ಪದಾರ್ಥಗಳನ್ನು ಉಪಯೋಗಿಸಿ ಮಾಡ್ತಿರುವಂತಹ ಒಂದು ಹೋಮ್ ರೆಮಿಡಿ. ಈ ಒಂದು ರೆಮಿಡಿಯಿಂದ ನಿಮ್ಮ ಸ್ಕಿನ್ನನ್ನು ವೈಟ್ ಮಾಡುತ್ತೆ, ಹಾಗೆ ಕ್ಲಿಯರ್ ಆಗಿ ಮಾಡುತ್ತೆ, ಮತ್ತು ಯಾವುದೇ ರೀತಿಯಾದಂತಹ ಸನ್ ಟ್ಯಾನ್ ಅಥವಾ ಸನ್ ಬರ್ನ್ ಆಗಿರೋದನ್ನು ಕ್ಲಿಯರ್ ಮಾಡುತ್ತೆ. ಈ ಒಂದು ರೆಮಿಡಿಯಲ್ಲಿ ನಾನು ನಿಂಬೆ ಹಣ್ಣನ್ನು ಉಪಯೋಗಿಸ್ತಾ ಇದ್ದೀನಿ. ನಿಂಬೆ ಹಣ್ಣನ್ನು ಉಪಯೋಗಿಸೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಟ್ಯಾನನ್ನು ರಿಮೂವ್ ಮಾಡುತ್ತೆ, ಮತ್ತು ಸ್ಕಿನ್ ಒಳ್ಳೆ ಶೈನನ್ನು ಕೊಡುತ್ತೆ. ಹಾಗೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮಾತು ಏನು ಅಂತ, ಅಥವಾ ಯಾವುದೇ ವಸ್ತುವಿನಲ್ಲಿ ನೀವು ಮಿಕ್ಸ್ ಮಾಡಿ ಒಂದು ನಿಂಬೆ ಹಣ್ಣನ್ನು ನಿಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ. ಸೊ ಡೈರೆಕ್ಟಾಗಿ ನೀವು ನಿಂಬೆ ಹಣ್ಣನ್ನು ನಿಮ್ಮ ಫೇಸಿಗೆ ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ, ಮತ್ತು ನಿಮಗೂ ಕೂಡ ಸ್ವಲ್ಪ ಇರಿಟೇಷನ್ ಆಗುತ್ತೆ. ಅಥವಾ ನಿಂಬೆ ಹಣ್ಣನ್ನು ಕಟ್ ಮಾಡಿ ಅದನ್ನು ಕೂಡ ಜಸ್ಟ್ ಹೋಳನ್ನು ಅರ್ಧ ನಾವು ಹೀಗೆ ರಬ್ ಮಾಡಿದ್ರು ಕೂಡ ತುಂಬಾ ಉರಿಯುತ್ತೆ. ಸೊ ದಯವಿಟ್ಟು ಯಾರು ಕೂಡ ಡೈರೆಕ್ಟಾಗಿ ನಿಂಬೆ ಹಣ್ಣನ್ನು ಹಾಗೆ ಉಪಯೋಗಿಸ್ಬೇಡಿ. ಬೇರೆ ಯಾವುದಾದ್ರೂ ಒಂದು ವಸ್ತುವಿನಲ್ಲಿ ಮಿಕ್ಸ್ ಮಾಡಿ ಅದನ್ನು ಅಪ್ಲೈ ಮಾಡಿ. ಬೇಕು ಅಂದರೆ ನೀವು ಬರೀ ನೀರಲ್ಲಿ ಕೂಡ ನಿಂಬೆ ಹಣ್ಣಿನ ಜ್ಯೂಸನ್ನು ಹಾಕಿ ಮಿಕ್ಸ್ ಮಾಡಿ ನಂತರ ನಿಮ್ಮ ಫೇಸಿಗೆ ಅಪ್ಲೈ ಮಾಡ್ಬೋದು, ಆಗ ಏನೂ ತೊಂದರೆ ಆಗೋದಿಲ್ಲ. ಸೊ ಈ ಒಂದು ಟ್ಯಾನ್ ರಿಮೂವ್ ಮಾಡ್ಕೋಬೇಕು ಅಂದರೆ ಖಂಡಿತ ನಿಂಬೆ ಹಣ್ಣಿನ ಅಗತ್ಯ ತುಂಬಾ ಇಂಪಾರ್ಟೆಂಟು. ಸೊ ನಿಂಬೆ ಹಣ್ಣು ಆಗಲ್ಲ ಅನ್ನೋರು ಸ್ವಲ್ಪನಾದರೂ ಹಾಕಿ, ಅಕಸ್ಮಾತ್ ಸ್ವಲ್ಪನೂ ಆಗೋದಿಲ್ಲ ನಮ್ಮ ಸ್ಕಿನ್ನಿಗೆ ಅನ್ನೋರು, ಖಂಡಿತ ನೀವು ಸ್ಕಿಪ್ ಮಾಡಿ ಮೊಸರು ಕೂಡ ಹಾಕ್ಕೊಳ್ಬೋದು, ಅಥವಾ ಟೊಮ್ಯಾಟೊ ಪ್ಯೂರಿ ಇರುತ್ತಲ್ಲ, ಸೊ ಟೊಮ್ಯಾಟೊ ಹಣ್ಣನ್ನು ರುಬ್ಬಿ ನಾವು ತಯಾರಿಸಿರುವಂಥ ಒಂದು ಪ್ಯೂರಿ, ಸೊ ಅದನ್ನು ಕೂಡ ನೀವು ಈ ಒಂದು ರೆಮಿಡಿಗೆ ಅಪ್ಲೈ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಹಾಗೆ ನಿಮ್ಮ ಸ್ಕಿನ್ನು ಡಲ್ ಆಗಿದ್ರೆ, ನೀವು ಟ್ಯಾನ್ ಆಗ್ದಲ್ಲೇ ನಿಮ್ಮ ಸ್ಕಿನ್ ಡಲ್ ಆಗಿದ್ರೆ, ಮತ್ತೆ ಪಿಗ್ಮೆಂಟೇಷನ್ ಇದ್ರೆ, ಹಾಗೆ ಪಿಂಪಲ್ ಕಲೆಗಳು ಹೆಚ್ಚಾಗಿದ್ರೆ, ಸೊ ಇದನ್ನೆಲ್ಲ ಕೂಡ ರಿಮೂವ್ ಮಾಡುತ್ತೆ ಈ ಒಂದು ರೆಮಿಡಿ. ಖಂಡಿತ ಈ ಒಂದು ರೆಮಿಡಿ ಎಲ್ಲ ನಿಮ್ಮ ಸ್ಕಿನ್ನಲ್ಲಿರುವಂತಹ ನಿಮ್ಮ ಫೇಸಲ್ಲಿರುವಂತಹ ಯಾವುದೇ ಸಮಸ್ಯೆಗಳನ್ನು ಕೂಡ ಕ್ಲಿಯರ್ ಮಾಡುವಂತಹ ಒಂದು ರೆಮಿಡಿ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಸುಮಾರು ರೆಮಿಡಿಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಯಾರೆಲ್ಲ ಇನ್ನ ನೋಡಿಲ್ವೋ ಖಂಡಿತ ನೋಡಿ, ಹಾಗೆ ಹೆಚ್ಚೆಚ್ಚು ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ನನ್ನ ವಿಡಿಯೋನ ಶೇರ್ ಮಾಡಿ. ಈ ಒಂದು ರೆಮಿಡಿನ ನೀವು ವಾರದಲ್ಲಿ 2-3 ಬಾರಿ ಅಪ್ಲೈ ಮಾಡ್ಬೋದು, ನಿಮ್ಮ ಫೇಸಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗೋದಿಲ್ಲ. ಸೊ ಈ ಒಂದು ರೆಮಿಡಿನ ಹೇಗೆ ತಯಾರಿಸೋದಂತ ಮೊದಲಿಗೆ ನೋಡ್ಕೊಂಬರೋಣ, ಬನ್ನಿ.
ನಿಮ್ಮ ಫೇಸಲ್ಲಿರುವಂತಹ ಒಂದು ಪಿಗ್ಮೆಂಟೇಷನ್ ಆಗಲಿ, ಡಾರ್ಕ್ ಸರ್ಕಲ್ಸ್ ಆಗಲಿ, ಅಥವಾ ಡಾರ್ಕ್ ಸ್ಪಾಟ್ಸ್ ಆಗಲಿ, ಇವುದೆಲ್ಲದನ್ನು ಕೂಡ ಕ್ಲಿಯರ್ ಮಾಡುತ್ತೆ ಈ ಒಂದು ಹೋಮ್ ರೆಮಿಡಿ. ಎಲ್ಲದು ಕೂಡ ಕ್ಲಿಯರ್ ಆಗುತ್ತೆ ಈ ಒಂದು ರೆಮಿಡಿಯಿಂದ. ವಾರದಲ್ಲಿ 2-3 ಬಾರಿ ನಿಮ್ಮ ಸ್ಕಿನ್ನಿಗೆ ಇದನ್ನು ಅಪ್ಲೈ ಮಾಡ್ಬೋದು. ಸೊ ಸನ್ ಟ್ಯಾನ್ ಆಗಿದ್ರೆ ಅಥವಾ ಸನ್ ಬರ್ನ್ ಆಗಿದ್ರೇ ಅಪ್ಲೈ ಮಾಡಬೇಕು ಅಂತ ಏನಿಲ್ಲ. ಸ್ಕಿನ್ ವೈಟ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ರೆಮಿಡಿಗಳನ್ನು ಕೂಡ ನೀವು ಅಪ್ಲೈ ಮಾಡ್ಬೋದು. ಹಾಗೆ ಈ ಫೇಸ್ ಪ್ಯಾಕನ್ನು ಇವಾಗ ನನ್ನ ಫೇಸಿಗೆ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ. ಖಂಡಿತ ಫೇಸನ್ನು ನೀಟಾಗಿ ವಾಶ್ ಮಾಡಿ ನಂತರ ನೀವು ಯಾವುದೇ ಒಂದು ಫೇಸ್ ಪ್ಯಾಕ್ ಆಗಲಿ, ರೆಮಿಡಿ ಆಗಲಿ, ಕ್ರೀಮ್ ಆಗಲಿ ಅಪ್ಲೈ ಮಾಡಿ. ಆಗ ನಿಮಗೆ ಅದರ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ, ಹಾಗೆ ಸ್ಕಿನ್ನಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ. ಇದನ್ನು ಅಪ್ಲೈ ಮಾಡಿ ಒಂದು 5-10 ನಿಮಿಷ ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡಿ. ಡ್ರೈ ಆದ ನಂತರ ನಿಮ್ಮ ಫೇಸನ್ನು ನೀಟಾಗಿ ಅದನ್ನು ಸ್ವಲ್ಪ ಮಸಾಜ್ ಮಾಡಿಕೊಂಡು ನಂತರ ತಣ್ಣೀರಲ್ಲಿ ಇದನ್ನು ಮುಖನ ತೊಳ್ಕೊಳ್ಳಿ. ಆಗ ನೀಟಾಗಿ ವಾಶ್ ಆಗುತ್ತೆ. ನಂತರ ಇದರ ಮೇಲೆ ಯಾವುದೇ ರೀತಿಯಾದಂತಹ ಒಂದು ಕ್ರೀಮ್ಸ್ನಾಗಲಿ ಅಪ್ಲೈ ಮಾಡಿಬಿಡಿ. ಹಾಗೆ ಅದನ್ನು ಬಿಟ್ಬಿಡಿ ಒಂದು ನೈಟ್ ಪೂರ್ತಿ. ನಂತರ ನೀವು ಬೆಳಿಗ್ಗೆ ಯಾವುದೇ ಕ್ರೀಮ್ಗಳನ್ನು ಕೂಡ ಅಪ್ಲೈ ಮಾಡ್ಬೋದು. ಸೊ ಫ್ರೆಂಡ್ಸ್, ವಾರದಲ್ಲಿ 2-3 ಬಾರಿ ಮಾತ್ರ ಈ ಒಂದು ರೆಮಿಡಿನ ಉಪಯೋಗಿಸ್ಬೇಕು. ದಿನಾಲೂ ಕೂಡ ಅಪ್ಲೈ ಮಾಡೋ ಹಾಗಿಲ್ಲ. ಓಕೆ, ಸೊ ಈಗ ನಾನು ನನ್ನ ಫೇಸಿಗೆ ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ, ಬನ್ನಿ. ಓಕೆ, ನಿಮಗೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಸೀ ಯು.